subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ನೋಡಿ, ಒಂದು ಕಪ್ಪು ಕಟ್ ಮಾಡಿರುವಂಥ ಮಸ್ಕ್ ಮೆಲನ್ ಪೀಸಸ್ನ ಬ್ಲೆಂಡರ್ ಬೌಲಿಗೆ ಹಾಕ್ಕೊಳ್ಳಿ. ಅದಕ್ಕೆ ಎರಡೆರಡು ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಸಿಹಿ ಇದೆ, ಸಾಕಾಗುತ್ತೆ, ಎರಡು ಗ್ಲಾಸ್ ಜ್ಯೂಸ್ ಆಗುತ್ತೆ ನಮಗೆ. ಅದಕ್ಕೆ ಹೋಲ್ ಮಿಲ್ಕ್ ಹಾಕ್ಕೊಳ್ಳಿ, 1/4 ಕಪ್ಪು. ಮತ್ತು ಒಂದು 4-5 ಪೀಸಸ್ ಹಾಕ್ಬಿಟ್ಟು ಚೆನ್ನಾಗಿ ಪಲ್ಸ್ ಮಾಡ್ಕೊಳ್ಳಿ. ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಎಲ್ಲ ಪೀಸಸ್ ಎಲ್ಲ ನೈಸ್ ಆಗಬೇಕು, ಹಾಗೆ ಫೈನ್ ಆಗೋ ಹಾಗೆ ಪಲ್ಸ್ ಮಾಡ್ಕೊಳ್ಳಿ. ಇವಾಗ ಪಲ್ಸ್ ಆಗಿ ನೋಡಿ, ಪರ್ಫೆಕ್ಟ್ ಆಗಿ. ಈಗ ಅದಕ್ಕೆ ಆಲ್ಮಂಡ್ ಸ್ಲೈಸಸ್ 2-3 ಟೀ ಸ್ಪೂನು ನಾನು ಇದು ಮಾಡಿ ಗ್ರೇಟ್ ಮಾಡಿಟ್ಟಿದ್ದೀನಿ, ಅದು ಹಾಕ್ಕೊಳ್ಳಿ. ಮತ್ತು ಅನ್ಸಾಲ್ಟೆಡ್ ಪಿಸ್ತಾ, ಉಪ್ಪಿಲ್ಲದೆ ಇರೋದು, ಅದು ಒಂದು 2 ಟೀ ಸ್ಪೂನ್ ಪೀಸಸ್ ಹಾಕ್ಕೊಳ್ಳಿ. ಮತ್ತು ಅದನ್ನು ಚೆನ್ನಾಗಿ ಥಿಕ್ ಆಗಬೇಕು ಬರಬೇಕು, ಅದೆಲ್ಲ ಚೆನ್ನಾಗಿ ಗ್ರೈಂಡ್ ಆಗಿಬಿಟ್ಟು ಥಿಕ್ ಆಗಿ ಬರಬೇಕು. ಹೇಗೆ ನೋಡಿ, ಎಷ್ಟು ಚೆನ್ನಾಗಿ ಥಿಕ್ ಆಗಿ ಬಂದ್ಬಿಟ್ಟಿದೆ ನೋಡಿದ್ರ. ಈಗ ಅದಕ್ಕೆ ಇನ್ನೂ 1/4 ಕಪ್ಪು ಹಾಲು ಹಾಕಿ, ಹೋಲ್ ಮಿಲ್ಕು. ಮತ್ತು ಪಲ್ಸ್ ಮಾಡಿ ಅದನ್ನ ಚೆನ್ನಾಗಿ ಎಲ್ಲ, ಅಂದರೆ ಇವಾಗೆಲ್ಲ ಹಾಕಿದ್ದೀವಲ್ಲ ನಮ್ಮ ಆಲ್ಮಂಡು, ಅದೆಲ್ಲ ಅದೆಲ್ಲ ಮಿಕ್ಸ್ ಆಗಿ ಬರಲಿ. ಈಗ ನೀವು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಒಂದು ಚೂರು 2 ಕಾರ್ಮಮ್ ಪೀಸ್ ಕಾರ್ಡಮಮ್ ಪೌಡ್ರ್ ಮಾಡಿಟ್ಟಿದ್ದೀನಿ, ಅದನ್ನು 2 ಗ್ಲಾಸಿಗೆ ಹಾಕ್ಕೊಳ್ಳಿ ಪೌಡ್ರು. ಮತ್ತು ಎರಡನ್ನು ಚೆನ್ನಾಗಿ ಸ್ಟೀರ್ ಮಾಡಿ, ಎರಡನ್ನು ಚೆನ್ನಾಗಿ 1 ಸ್ಪೂನಿಂದ ಕರಗಿಸ್ಕೊಳ್ಳಿ, ಎಲ್ಲ ಅದಕ್ಕೆ ತಾಗಲಿ ಚೆನ್ನಾಗಿ. ಆಯ್ತಲ್ಲ, ಈಗ ನೋಡಿ ನಾವು ಹಾಕಿ ಉಳಿದಂತಹ ಪಿಸ್ತಾದು ಅನ್ಸಾಲ್ಟೆಡ್ ಪಿಸ್ತಾ ಪೀಸಸ್ ಇದೆಯಲ್ಲ, ಇದು ಸ್ಲೈಸಸ್ ಇದೆಯಲ್ಲ, ಅದು 2 ಗ್ಲಾಸ್ಗೆ ಗಾರ್ನಿಷ್ ಮಾಡ್ಕೊಳ್ಳಿ ಜ್ಯೂಸ್ದು. ಮತ್ತು ನೋಡಿ, ಆಲ್ಮಂಡ್ ತೋರಿಸ್ತಾ ಇದ್ದೀನಿ, ಆಲ್ಮಂಡ್ ಸ್ಲೈಸಸ್ ನೋಡಿ. ಈಗ ಅದನ್ನು ಅಷ್ಟೇ 2 ಗ್ಲಾಸ್ಗೆ ಹಂಚ್ಕೊಂಡು ಹಾಕ್ಕೊಳ್ಳಿ, 2ಕ್ಕೂ ಗಾರ್ನಿಷ್ ಮಾಡಿಬಿಡಿ ಗ್ಲಾಸು ಜ್ಯೂ ಇದಕ್ಕೆ ಮಿಲ್ಕ್ ಶೇಕ್ಗೆ. ಆಯ್ತಲ್ಲ, ಈಗ ಒಂದು ಐಸ್ ಕ್ಯೂಬ್ ಹಾಕ್ಕೊಳ್ಳಿ 2 ಗ್ಲಾಸ್ಗೆ. ಈಗ ನೋಡಿ, ನಿಮಗೆ ಈ ಬೇಸಿಗೆಯಲ್ಲಿ ಸವಿಲಿಕ್ಕೆ ಯಮ್ಮಿ ಮಸ್ಕ್ ಮೆಲನ್ ಮಿಲ್ಕ್ ಶೇಕ್ ರೆಡಿ ಆಯಿತು. ಓಕೆ, ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಿಗಿ ಡೇಟಾ, ಬಾಯ್.